Hello everybody. So in this video I'm going to explain problems relating to income from house property. So see the problem everyone. Illustration 3. Srimati Suman owns a house property at Adyar in Mangalore. Name of this is Suman and she owns a house property at Mangalore. So place is not important. You have to see whether the house is self-occupied or let out house property. Even not by considering SSC ne maneli vasvagidane anta helidre, it becomes self-occupied house property. Ade manena illadre SSC badige kottiyane anta helidre, it will be let out house property. The municipal value of the property is rupees 5 lakh. So municipal value is given, it is 5 lakh. Fair rent is rupees 4,20,000. And standard rent is rupees 4,80,000. So municipal value is given, fair rent is given, standard rent is given. The property was let out for rupees 50,000 per month up to December 2019. Thereafter the tenant vacated the property and Srimati Suman used the house for self-occupation. See, property na let out madiyare, estu let out madidda anta helidre 50,000 per month hage. The property has been let out by the SSC. Iga let out madiro property li tenant yestu athwa elli tanka idda anta helidre December 2019 tanka idda, andre April inda April 2019 inda December 2019 tanka tenant was there in the house. Yava manena badige kottiddo aa maneli badige estu anta helidre 50,000 per month. Thereafter the tenant vacated the property and Srimati Suman used the house for self-occupation. December 2019 tanka tenant idda, adar nantara tenant mane khali maadtane, next SSC ne adralli vasa maadtaale anta helidre self-occupy maadkondlu. Iga December 2019 tanka let out agittu property, adar nantara January inda SSC ಸೆಲ್ಫ್ ಆಕ್ಯುಪೈ ಮಾಡ್ಕೊಳ್ತಾ ಇದ್ದಾಳೆ. ಈಗ ಯಾವ ರೀತಿಯ ಹೌಸ್ ಪ್ರಾಪರ್ಟಿ ಅಂತ ಹೇಳ್ಬಿಟ್ಟು ನೋಡಿ, ಈಗ ಯಾವ ಮನೇನ ಫುಲ್ 12 ಮಂತ್ಸ್ ಎಸ್ ಎಸ್ ಸಿ ಉಳ್ಕೊಂಡಿರ್ತಾನೆ ಅಥವಾ ಯಾವ ಮನೆಯಲ್ಲಿ ಎಸ್ ಎಸ್ ಸಿ ಫುಲ್ 12 ಮಂತ್ಸ್ ವಾಸ ಇರ್ತಾನೆ ಅದು ಸೆಲ್ಫ್ ಆಕ್ಯುಪೈಡ್ ಹೌಸ್ ಪ್ರಾಪರ್ಟಿ. 12 ಮಂತ್ಸ್ ಅಲ್ಲಿ ಒನ್ ಡೇ ಎಲ್ಲ ಲೆಟ್ ಔಟ್ ಮಾಡಿದ್ರು ಅದು ಲೆಟ್ ಔಟ್ ಹೌಸ್ ಪ್ರಾಪರ್ಟಿನೇ ಆಗದು. ಸೊ ಹಿಯರ್ ಆಲ್ಸೋ ಇನ್ ದಿಸ್ ಕೇಸ್ ಆಲ್ಸೋ ಅಪ್ ಟು ಡಿಸೆಂಬರ್ 2019 ಲೆಟ್ ಔಟ್ ಆಗಿತ್ತು. December 2019 ನಂತರ ಜಾನ್ವರಿ ಇಂದ ಎಸ್ ಎಸ್ ಸಿ ಸುಮನ್ ಆದವಳು ಏನ್ ಮಾಡ್ತಾಳೆ ಅಂದ್ರೆ ಹೌಸ್ ಫಾರ್ ಸೆಲ್ಫ್ ಆಕ್ಯುಪೇಷನ್. ಸೊ ಎಸ್ ಎಸ್ ಸಿ ನೇ ಅದರಲ್ಲಿ ವಾಸವಾಗ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಕೊಟ್ಟಿರ. ಸೊ ಅದರ ಅರ್ಥ ಫುಲ್ 12 ಮಂತ್ ಸೆಲ್ಫ್ ಆಕ್ಯುಪೈ ಆಗಿಲ್ಲ, ಲಾಸ್ಟ್ 3 ಮಂತ್ಸ್ ಮಾತ್ರ ಸೆಲ್ಫ್ ಆಕ್ಯುಪೈ ಆಗ್ತಾರೆ. ಅದು 3 ಮಂತ್ಸ್ ಅಂತ ಹೇಳಿದ್ರೆ ಜಾನ್ವರಿ ಫೆಬ್ರವರಿ ಮಾರ್ಚ್. ಸೊ ಆಸ್ ಪರ್ ದ ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಸೆಲ್ಫ್ ಆಕ್ಯುಪೈಡ್ ಹೌಸ್ ಪ್ರಾಪರ್ಟಿ ಯಾವುದು ಅಂತ ಹೇಳಿದ್ರೆ ಎಸ್ ಎಸ್ ಸಿ ಫುಲ್ 12 ಮಂತ್ಸ್ ಇದ್ರೆ ಮಾತ್ರ ಅದು ಸೆಲ್ಫ್ ಆಕ್ಯುಪೈಡ್ ಹೌಸ್ ಪ್ರಾಪರ್ಟಿ. 12 ಮಂತ್ಸ್ ಅಲ್ಲಿ ಒನ್ ಡೇ ಲೆಟ್ ಔಟ್ ಮಾಡಿದ್ರು ಅದು ಲೆಟ್ ಔಟ್ ಹೌಸ್ ಪ್ರಾಪರ್ಟಿ. ಸೊ ಈ ಕೇಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ದಿಸ್ ಹೌಸ್ ಇಸ್ ನಾಟ್ ಸೆಲ್ಫ್ ಆಕ್ಯುಪೈಡ್ ಹೌಸ್ ಪ್ರಾಪರ್ಟಿ ಬಿಕಾಸ್ ಇಟ್ ಹ್ಯಾಸ್ ಬೀನ್ ಲೆಟ್ ಔಟ್. ಬಾಡಿಗೆಗೆ ಕೊಟ್ಟಿದ್ದಾರೆ, ಕೊಟ್ಟಿರೋ ಮನೇನ ನೆಕ್ಸ್ಟ್ ಸೆಲ್ಫ್ ಆಕ್ಯುಪೈ ಮಾಡ್ಕೊಳ್ತಾ ಇರೋದು. ಸೊ ಹಾಗಾಗಿ ಪಾರ್ಟ್ಲಿ ಲೆಟ್ ಔಟ್ ಪಾರ್ಟ್ಲಿ ಸೆಲ್ಫ್ ಆಕ್ಯುಪೈಡ್ ಅಂತ ಕರಿಬಹುದು. ಅಂದ್ರೆ ಭಾಗಶಃ ಬಾಡಿಗೆ ಕೊಟ್ಟಿರೋದು, ಸೊ ವರ್ಷದಲ್ಲಿ ಸ್ವಲ್ಪ ಭಾಗ ಅದನ್ನ ಸೆಲ್ಫ್ ಆಕ್ಯುಪೈ ಮಾಡ್ಕೊಂಡಿರೋದು. ಬಟ್ ದಿಸ್ ಹೌಸ್ ಪ್ರಾಪರ್ಟಿ ಇಸ್ ಕಂಪ್ಲೀಟ್ಲಿ ಲೆಟ್ ಔಟ್ ಹೌಸ್ ಪ್ರಾಪರ್ಟಿ. Rent for the months of November and December 2019 could not be realized in spite of owner's efforts. November mate December 2019 baadige enide, so adna realize maadlikke aagilla anta helibittu problem alli helta idare. So it is not vacant here, it means that unrealized rent. So eradu tingaluddu unrealized rent ide. All the conditions prescribed under rule 4 are satisfied. So rule 4 alli heliruvanta ella conditions satisfy maadi ಮಾಡ್ಯಾರೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಶಿ ಪೇಡ್ ಮುನ್ಸಿಪಲ್ ಟ್ಯಾಕ್ಸಸ್ ಅಟ್ 12% ಡ್ಯೂರಿಂಗ್ ದ ಇಯರ್. ಸೊ ಮುನ್ಸಿಪಲ್ ಟ್ಯಾಕ್ಸಸ್ ಎಷ್ಟಂದ್ರೆ ಲಂಸಮ್ ಬದಲಾಗಿ ಪರ್ಸೆಂಟೇಜ್ ಕೊಟ್ಟಿದ್ದಾರೆ ಅಟ್ 12% ಅಂತ ಹೇಳ್ಬಿಟ್ಟು. 12% ಆನ್ ವಾಟ್, ಯಾವುದ್ರ ಮೇಲೆ 12% ಅಂತ ಕೊಟ್ಟಿಲ್ಲ. ಸೊ ವೆನ್ ದ ಮುನ್ಸಿಪಲ್ ಟ್ಯಾಕ್ಸ್ ಇಸ್ ಗಿವನ್ ಆಸ್ ಎ ಪರ್ಸೆಂಟೇಜ್, ಪರ್ಸೆಂಟೇಜ್ ಅಲ್ಲಿ ಕೊಟ್ಟಿದ್ದೆ ಆಗಿದ್ದೆ ಆದ್ರೆ ಅವಾಗ ಮುನ್ಸಿಪಲ್ ಟ್ಯಾಕ್ಸ್ನ ಮುನ್ಸಿಪಲ್ ವ್ಯಾಲ್ಯೂಯೇಷನ್ ಮೇಲೆ ಕ್ಯಾಲ್ಕುಲೇಟ್ ಮಾಡಬೇಕು. ಈಗ 12% ಮುನ್ಸಿಪಲ್ ಟ್ಯಾಕ್ಸ್ ಅಂತ ಹೇಳ್ತಾ ಇದ್ದಾರೆ, 12% ಯಾವ್ದ್ರ ಮೇಲೆ ಅಂದ್ರೆ ಒಂದು ಮುನ್ಸಿಪಲ್ ವ್ಯಾಲ್ಯೂ ಆಫ್ ದ ಹೌಸ್ ಪ್ರಾಪರ್ಟಿ. ಮುನ್ಸಿಪಲ್ ವ್ಯಾಲ್ಯೂ ಆಫ್ ದ ಹೌಸ್ ಪ್ರಾಪರ್ಟಿ ಇಸ್ 5 lakh, ಆನ್ ದಟ್ 12% ಮೀನ್ಸ್ 60,000. ಐ ಹೋಪ್ ಯು ಆರ್ ಏಬಲ್ ಟು ಅಂಡರ್ಸ್ಟ್ಯಾಂಡ್ ದಿಸ್. 12% ವಾಟ್ ಇಸ್ ಗಿವನ್ ಹಿಯರ್
सो यादर मेले 12% अंत हेल्ड सो दिस 12% ऑलवेज रिमेंबर मुनिसिपल टैक्स हैज टू बी कैलकुलेटेड ऑन मुनिसिपल वैल्यू सो हियर व्हेन द प्रॉब्लम इज साइलेंट मुनिसिपल टैक्सेस इज टू बी कैलकुलेटेड ऑन मुनिसिपल वैल्यू सो हाउ मच इज द मुनिसिपल वैल्यू 5 लाख सो ऑन 5 लाख इफ यू कैलकुलेट 12% इट विल बी इज इक्वल टू 60,000. So this will be the municipal taxes paid. I hope you are able to understand. Yakandre lump sum amount kotila hage. She paid interest of rupees 25,000 during the year for amount borrowed for repairs for the house property. So she has paid interest on loan. Why the loan has been borrowed? It is given there for repairs. Repairs purpose ge loan borrow madirudu. And this house property is let out. Nodi artha maadkoli. Don't get confused. ಸೆಲ್ಫ್ ಆಕ್ಯುಪೈಡ್ ಹೌಸ್ ಪ್ರಾಪರ್ಟಿ ಅಂತ ಹೇಳಬೇಕಾದ್ರೆ ಆ ಮನೆಯಲ್ಲಿ ಎಸ್ ಎಸ್ ಸಿ ಫುಲ್ 12 months ಇರಬೇಕಾಗುತ್ತೆ ಎಸ್ ಎಸ್ ಸಿ ಯಾವ ಮನೆಯಲ್ಲಿ ವಾಸವಾಗಿದ್ದಾನೆ ಆ ಮನೆ ಫುಲ್ 12 months ಅವನು ವಾಸವಾಗಿದ್ದರೆ ಅದು ಸೆಲ್ಫ್ ಆಕ್ಯುಪೈಡ್ ಹೌಸ್ ಪ್ರಾಪರ್ಟಿ 12 months ಒನ್ ಡೇ ಲೆಟ್ ಔಟ್ ಆದರೂ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಲೆಟ್ ಔಟ್ ಹೌಸ್ ಪ್ರಾಪರ್ಟಿ ಆಗುತ್ತೆ ಈಗ ಸೇ ಫಾರ್ ಎಕ್ಸಾಂಪಲ್ 12 months ಪೀರಿಯಡ್ ಅಂದರೆ ಸ್ಟಾರ್ಟ್ಸ್ ಫ್ರಮ್ ಏಪ್ರಿಲ್ ಆಫ್ ದಿಸ್ ಇಯರ್ ಎಂಡ್ಸ್ ಆನ್ 31st March ಈಗೆಲ್ಲಾದರೂ ಎಸ್ ಎಸ್ ಸಿ ಏಪ್ರಿಲ್ ಇಂದ ಹಿಡಿದು ಮಾರ್ಚ್ 30th ತನಕನು ಅಂದರೆ 30th ತನಕನು ಸೆಲ್ಫ್ ಆಕ್ಯುಪೈಡ್ ಮಾರ್ಚ್ 31st ಲೆಟ್ ಔಟ್ ಒಂದು ದಿವಸಕ್ಕೆ ಲೆಟ್ ಔಟ್ ಮಾಡಿದ್ರೆ ಅದು ಲೆಟ್ ಔಟ್ ಹೌಸ್ ಪ್ರಾಪರ್ಟಿ ಆಗುತ್ತೆ ಸೊ ಇಲ್ಲೂ ಅಷ್ಟೇ ದಿಸ್ ಇಸ್ ಪಾರ್ಟ್ಲಿ ಲೆಟ್ ಔಟ್ ಪಾರ್ಟ್ಲಿ ಸೆಲ್ಫ್ ಆಕ್ಯುಪೈಡ್ ಆ ರೀತಿ ನಾವು ಹೇಳ್ಬೋದು ಸೊ ಈಗ ಇಂಟ್ರೆಸ್ಟ್ ಇಸ್ ಪೇಡ್ ಆನ್ ಲೋನ್ ಟೇಕನ್ ಫಾರ್ ರಿಪೇರ್ಸ್ ಅಂತ ಹೇಳ್ತಾ ಇದ್ದಾರೆ ಸೊ ಸಿನ್ಸ್ ಇಟ್ ಇಸ್ ಲೆಟ್ ಔಟ್ ಹೌಸ್ ಪ್ರಾಪರ್ಟಿ ಇಂಟ್ರೆಸ್ಟ್ ಆನ್ ಲೋನ್ಗೆ ಸಂಬಂಧಪಟ್ಟ ಹಾಗೆ ದರ್ ಇಸ್ ನೋ ರಿಸ್ಟ್ರಿಕ್ಷನ್ ವಾಟ್ ಎವರ್ ದ ಅಮೌಂಟ್ ಇಸ್ ಗಿವನ್ ಎಂಟೈರ್ ಅಮೌಂಟ್ ಕ್ಯಾನ್ ಬಿ ಡಿಡಕ್ಟೆಡ್ ಸೊ ವಿ ಆರ್ ಸಪೋಸ್ ಟು ಕಂಪ್ಯೂಟ್ ಹರ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಫಾರ್ ದ ಅಸೆಸ್ಮೆಂಟ್ ಇಯರ್ 2020-21 ಸೊ ಟೇಕ್ ದ ಹೆಡಿಂಗ್ ಆಸ್ ಕಂಪ್ಯೂಟೇಷನ್ ಆಫ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಪ್ರೀವಿಯಸ್ ಇಯರ್ ಇಸ್ 1920 ಅಸೆಸ್ಮೆಂಟ್ ಇಯರ್ ಇಸ್ 2021 and expected rent you have to calculate the expected rent see all have been given municipal value is given fair rent is given here even the standard rent is also given ee moornu compare maadi first you compare municipal value with the fair rent municipal value is 5 lakh fair rent is 4,20,000 municipal value or fair rental value whichever is highest so 5 lakh is highest Now compare this highest amount with the standard rent. Standard rent jothe compare maduvaga whichever is lowest. Kadame yavudide adu. So illi 5 lakh or 4 lakh 20, 5 lakh highest. You compare 5 lakh with standard rent 4,80,000. So now standard rent jothe compare maduvaga 4,80,000 is least. So hagage expected rent will be 4,80,000. Next, calculate the actual rent received. Actual rent received na calculate madi. Nodi. Yava tingalu tanka ಟೆನೆಂಟ್ ಹೌಸ್ನ ಆಕ್ಯುಪೈ ಮಾಡ್ಕೊಂಡಿದ್ದ ಅಂತ ನೋಡಿ ಡಿಸೆಂಬರ್ 2019 ತನಕ ದ ಹೌಸ್ ವಾಸ್ ಆಕ್ಯುಪೈಡ್ ಬೈ ದ ಟೆನೆಂಟ್ ಸೊ ಡಿಸೆಂಬರ್ 2019 ತನಕ ಯು ಹ್ಯಾವ್ ಟು ಕ್ಯಾಲ್ಕುಲೇಟ್ ದ ರೆಂಟ್ ರಿಸೀವ್ಡ್ ಸೊ ಈಗ ಫ್ರಮ್ ಏಪ್ರಿಲ್ ಟು ಡಿಸೆಂಬರ್ ಹೌ ಮೆನಿ ಮಂತ್ಸ್ ಇಟ್ ವಿಲ್ ಬಿ 9 months ಆಗುತ್ತೆ ಸೊ ಎಷ್ಟಾಗುತ್ತೆ ಅಂತ ಹೇಳಿದ್ರೆ 9 months ಯಾಕಂದರೆ ಡಿಸೆಂಬರ್ 2019 ತನಕ ದ ಎಸ್ ಎಸ್ ಸಿ ವಾಸ್ ದೆ ಟೆನೆಂಟ್ ವಾಸ್ ದೆ ಸೊ ಫ್ರಮ್ ಏಪ್ರಿಲ್ 2019 ಟು ಡಿಸೆಂಬರ್ 2019 9 months ಸೊ 50,000 ಪರ್ ಮಂತ್ ಇಸ್ ಗಿವನ್ 50,000 ಇಂಟು 9 4,50,000 ಆ್ಯಂಡ್ ಇಟ್ ಇಸ್ ಸೆಟ್ ಇನ್ ದ ಪ್ರಾಬ್ಲಮ್ ದ್ಯಾಟ್ rent for the months of december november and december 2019 could not be realized adu realize agilla anta heltidare yava eradu tingalidu andre november matte december indu so adu unrealized rent agutte unrealized rent idre navu en madbekagutte andre we have to deduct the unrealized rent from the actual rent received inda deduct madbeku iga eshtu tingalidu anta helidre 2 months 1 month in 50,000 rent adre 2 months ನವಂಬರ್ ಮತ್ತೆ ಡಿಸೆಂಬರ್ಗೆ ಎಷ್ಟಾಗುತ್ತಂದ್ರೆ 1 lakh ಸಿ ಹ್ಯಾವ್ ಡಿಡಕ್ಟೆಡ್ 4,50,000 ವಿಲ್ ಬಿ ದ ರೆಂಟ್ ರಿಸೀವ್ಡ್ ಫಾರ್ 9 months ಮೈನಸ್ 1 lakh ಇದು 2 months ಇನ ಅನ್ರಿಯಲೈಸ್ಡ್ ರೆಂಟ್ ಸೊ ಇಟ್ ವಿಲ್ ಬಿ 3,50,000 ಆ್ಯಂಡ್ ಅನ್ರಿಯಲೈಸ್ಡ್ ರೆಂಟ್ ಕ್ಯಾಲ್ಕುಲೇಷನ್ ಐ ಹ್ಯಾವ್ ಶೋನ್ ಅನ್ರಿಯಲೈಸ್ಡ್ ರೆಂಟ್ ಆಫ್ ನವಂಬರ್ ಆ್ಯಂಡ್ ಡಿಸೆಂಬರ್ ವಿಲ್ ಬಿ 50,000 ಇಂಟು ಟು 1 lakh ಸೊ ಎರಡು ತಿಂಗಳದ್ದು ಅನ್ರಿಯಲೈಸ್ಡ್ ರೆಂಟ್ ಇತ್ತು ಸೊ 1 lakh ಡಿಡಕ್ಟ್ ಮಾಡಿದ್ವಿ 3,50,000 ನಾವು ವೇಕೆನ್ಸಿ ಇದ್ದಾವಾಗ ವಿ ಹ್ಯಾವ್ ಟು ಬಿ ಕೇರ್ಫುಲ್ ಇಲ್ಲ ಅಂತ ಹೇಳಿದ್ರೆ ಬೇರೆ ಯಾವುದೇ ಕೇಸಲ್ಲಾದರೆ ಸ್ಟೆಪ್ ಒನ್ ಆರ್ ಸ್ಟೆಪ್ ಟು ವಿಚ್ ಎವರ್ ಇಸ್ ಹೈಯೆಸ್ಟ್ ಸೊ ಹೈಯೆಸ್ಟ್ ವಿಲ್ ಬಿ 4,80,000 ಸೊ ದಟ್ ವಿಲ್ ಬಿ ದ ಗ್ರಾಸ್ ಆನ್ಯುವಲ್ ವ್ಯಾಲ್ಯೂ ದ ನೆಕ್ಸ್ಟ್ ಸ್ಟೆಪ್ ಇಸ್ ಲೆಸ್ ಮುನ್ಸಿಪಲ್ ಟ್ಯಾಕ್ಸಸ್ ಪೇಡ್ ಮುನ್ಸಿಪಲ್ ಟ್ಯಾಕ್ಸಸ್ಗೆ ಸಂಬಂಧಪಟ್ಟಾಗಿ ದ ಪರ್ಸೆಂಟೇಜ್ ಇಸ್ ಗಿವನ್ ಆಸ್ 12%
12% ಯಾವುದ್ರ ಮೇಲೆ ಅಂತ ಹೇಳಿಲ್ಲ. ಸೊ ವೆನ್ ಎವರ್ ದ ಪ್ರಾಬ್ಲಮ್ ಇಸ್ ಸೈಲೆಂಟ್ ರಿಗಾರ್ಡಿಂಗ್ ಮುನ್ಸಿಪಲ್ ಟ್ಯಾಕ್ಸಸ್, ದ ಮುನ್ಸಿಪಲ್ ಟ್ಯಾಕ್ಸಸ್ ಆರ್ ಟು ಬಿ ಕ್ಯಾಲ್ಕುಲೇಟೆಡ್ ಆನ್ ಮುನ್ಸಿಪಲ್ ವ್ಯಾಲ್ಯೂ. ಸೊ ಮುನ್ಸಿಪಲ್ ವ್ಯಾಲ್ಯೂ ಇಸ್ 5 lakh, 5 lakh ಇಂಟು 12% 60,000. ಸೊ ದ ಆನ್ಯುವಲ್ ವ್ಯಾಲ್ಯೂ ಕಮ್ಸ್ ಟು 4 lakh 20,000. ಲೆಟ್ಸ್ ಡಿಡಕ್ಷನ್ಸ್ ಅಂಡರ್ ಸೆಕ್ಷನ್ 24. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಎಟ್ 30%. ಸೊ 30% ಆನ್ ವಾಟ್? ಆನ್ 4 lakh 20,000. ಆನ್ ಆನ್ಯುವಲ್ ವ್ಯಾಲ್ಯೂ ಯು ಹ್ಯಾವ್ ಟು ಕ್ಯಾಲ್ಕುಲೇಟ್ 30%. ಆನ್ಯುವಲ್ ವ್ಯಾಲ್ಯೂ 4 lakh 20,000 ಬಂದಿದೆ. 4 lakh 20,000 ಮೇಲೆ 30%. ಸೊ ಇಟ್ ವಿಲ್ ಬಿ 1 lakh 26,000. ಇಂಟ್ರೆಸ್ಟ್ ಆನ್ ಲೋನ್ ಇಸ್ ಗಿವನ್ ಸಿನ್ಸ್ ಇಟ್ ಇಸ್ ಲೆಟ್ ಔಟ್ ಹೌಸ್ ಪ್ರಾಪರ್ಟಿ. ಲೆಟ್ ಔಟ್ ಆಗಿರೋದ್ರಿಂದ ದೇರ್ ಇಸ್ ನೋ ರಿಸ್ಟ್ರಿಕ್ಷನ್ ಇನ್ ರೆಸ್ಪೆಕ್ಟ್ ಆಫ್ ಇಂಟ್ರೆಸ್ಟ್. ಎಂಟೈರ್ ಅಮೌಂಟ್ ಇಸ್ ಡಿಡಕ್ಟಿಬಲ್. ಸೊ ದ ಫ್ರಮ್ 4 lakh 20, ಇಫ್ ಯು ಡಿಡಕ್ಟ್ ದೀಸ್ ಟು ಅಮೌಂಟ್ಸ್, 1 lakh 26 ಅಂಡ್ 25,000, ಇಫ್ ಯು ಡಿಡಕ್ಟ್ ಯು ವಿಲ್ ಅರೈವ್ ಅಟ್ 2 lakh 69,000. ಅಂಡ್ ದಿಸ್ ಲಾಸ್ಟ್ ಕಾಲಮ್ ಟೋಟಲ್ ಮಾಡಿ, ಲಾಸ್ಟ್ ಕಾಲಮ್ ಅಲ್ಲಿ ಯಾವುದೇ ಅಮೌಂಟ್ ಇಲ್ಲ, ಓನ್ಲಿ ದಿಸ್ 2 lakh 69,000 ಇಸ್ ದೇರ್. ಸೊ ದಿಸ್ 2 lakh 69,000 ಇಸ್ ಕಾಲ್ಡ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ. ಅಂಡ್ ವಾಟ್ ಇಸ್ ದ ಸ್ಪೆಷಾಲಿಟಿ ಆಫ್ ದಿಸ್ ಪ್ರಾಬ್ಲಮ್ ಇಸ್ ಸಿಂಪಲ್ ಸ್ಟೂಡೆಂಟ್ಸ್, ಎಂಟೈರ್ ಫಾರ್ ದ ಎಂಟೈರ್ ಇಯರ್ ದ ಹೌಸ್ ಇಸ್ ನಾಟ್ ಸೆಲ್ಫ್ ಆಕ್ಯುಪೈಡ್, ನೀದರ್ ಇಟ್ ಇಸ್ ಸೆಲ್ಫ್ ಆಕ್ಯುಪೈಡ್ ನಾರ್ ಇಟ್ ಇಸ್ ಲೆಟ್ ಔಟ್. ನೋಡಿ, ಫುಲ್ 12 ಮಂತ್ಸಿಗೆ ಈ ಕಡೆ ಲೆಟ್ ಔಟು ಮಾಡಿಲ್ಲ, ಈ ಕಡೆ ಸೆಲ್ಫ್ ಆಕ್ಯುಪೈ ಮಾಡಿಲ್ಲ. ಈಗ ಫುಲ್ 12 ಮಂತ್ಸ್ ಸೆಲ್ಫ್ ಆಕ್ಯುಪೈ ಆಗಿದ್ದರೆ, ಸೊ ಅವಾಗ ಏನಾಗ್ತಿತ್ತು ಅಂತ ಹೇಳಿದ್ರೆ ಸೆಲ್ಫ್ ಆಕ್ಯುಪೈಡ್ ಹೌಸ್ ಪ್ರಾಪರ್ಟಿ ಅಂತಲೇ ಆಗ್ತಿತ್ತು. ಬಟ್ ಇಲ್ಲೇನಾಗಿದೆ ಅಂತ ಹೇಳಿದ್ರೆ ಫಾರ್ ಸರ್ಟೇನ್ ಮಂತ್ಸ್ ಇಟ್ ಇಸ್ ಲೆಟ್ ಔಟ್, ಕೆಲವು ತಿಂಗಳುಗಳಿಗೆ ಲೆಟ್ ಔಟ್ ಆಗಿದೆ, ಇನ್ನುಳಿದ ತಿಂಗಳುಗಳಿಗೆ ಸೆಲ್ಫ್ ಆಕ್ಯುಪೈ ಆಗಿದೆ. ಈ ರೀತಿ ಕೇಸಲ್ಲಿ ಏನಾಗುತ್ತೆ ಅಂದರೆ, ಒಂದು ದಿವಸ ಲೆಟ್ ಔಟ್ ಆದರೂ ಸೆಲ್ಫ್ ಆಕ್ಯುಪೈಡ್ ಹೌಸ್ ಪ್ರಾಪರ್ಟಿ 12 ಮಂತ್ಸ್ ಪೀರಿಯಡಲ್ಲಿ ಒಂದು ದಿವಸ ಲೆಟ್ ಔಟ್ ಆದರೂ ಅದನ್ನ ಸೆಲ್ಫ್ ಆಕ್ಯುಪೈಡ್ ಅಂತ ಟ್ರೀಟ್ ಮಾಡಲ್ಲ, ನಾವು ಲೆಟ್ ಔಟ್ ಅಂತಲೇ ಟ್ರೀಟ್ ಮಾಡಬೇಕಾಗುತ್ತೆ. ಸೆಲ್ಫ್ ಆಕ್ಯುಪೈಡ್ ಯಾವುದಂದ್ರೆ ಎಂಟೈರ್ 12 ಮಂತ್ಸು ಸೆಲ್ಫ್ ಆಕ್ಯುಪೈ ಆದರೆ, ಎಸ್ ಎಸ್ ಸಿನೇ ವಾಸವಿದ್ರೆ ಅದು ಸೆಲ್ಫ್ ಆಕ್ಯುಪೈಡ್. ಸೊ ಹಿಯರ್ ಅಂಡ್ ದಿಸ್ ಹೌಸ್ ಪ್ರಾಪರ್ಟಿ ಇಸ್ ಕಾಲ್ಡ್ ಎಸ್ ಪಾರ್ಟ್ಲಿ ಸೆಲ್ಫ್ ಆಕ್ಯುಪೈಡ್ ಅಂಡ್ ಪಾರ್ಟ್ಲಿ ಲೆಟ್ ಔಟ್ ಆಗುತ್ತೆ. ಭಾಗಶಃ ಒಂದು ವರ್ಷದಲ್ಲಿ ಸ್ವಲ್ಪ ಭಾಗ ಲೆಟ್ ಔಟ್ ಆಗಿದೆ, ಇನ್ನುಳಿದ ಭಾಗ ಸೆಲ್ಫ್ ಆಕ್ಯುಪೈ ಆಗಿದೆ. ಸೊ ಹಾಗಾಗಿ ಇಟ್ ವಿಲ್ ಬಿ ಕನ್ಸಿಡರ್ಡ್ ಆಸ್ ಲೆಟ್ ಔಟ್ ಹೌಸ್ ಪ್ರಾಪರ್ಟಿ ಓನ್ಲಿ ಅಂಡ್ ನಾಟ್ ಸೆಲ್ಫ್ ಆಕ್ಯುಪೈಡ್ ಹೌಸ್ ಪ್ರಾಪರ್ಟಿ. ಸೊ ಐ ಹೋಪ್ ದಟ್ ಯು ಹ್ಯಾವ್ ಅಂಡರ್ಸ್ಟುಡ್ ವಿತ್ ದ ಇಲ್ಲುಸ್ಟ್ರೇಷನ್ 3. ಸೊ ದಟ್ ಐ ವಿಲ್ ಮೂವ್ ಟು ಇಲ್ಲುಸ್ಟ್ರೇಷನ್ 4. ಸೊ ಒನ್ಸ್ ಅಗೇನ್ ದಿಸ್ ಇಸ್ ಲಿಟಲ್ ಬಿಟ್ ಟಿಪಿಕಲ್ ಹಿಯರ್. ಇಲ್ಲುಸ್ಟ್ರೇಷನ್ 4, ಮಿಸ್ಟರ್ ಸುದರ್ಶನ್ ಓನ್ಸ್ ಎ ಹೌಸ್ ಅಂಡ್ ಇಟ್ಸ್ ಆನ್ಯುವಲ್ ಮುನ್ಸಿಪಲ್ ವ್ಯಾಲ್ಯೂ ಇಸ್ ರುಪೀಸ್ 42,000. ಡ್ಯೂರಿಂಗ್ ದ ಪ್ರೀವಿಯಸ್ ಇಯರ್ ಇಟ್ ವಾಸ್ ಸೆಲ್ಫ್ ಆಕ್ಯುಪೈಡ್ ಫಾರ್ 2 ಮಂತ್ಸ್ ಅಂಡ್ ಲೆಟ್ ಔಟ್ ಫಾರ್ ರುಪೀಸ್ 4,500 ಪರ್ ಮಂತ್ ಫ್ರಮ್ ಜೂನ್ ಆನ್ವರ್ಡ್ಸ್ ಇನ್ ದ ಪ್ರೀವಿಯಸ್ ಇಯರ್. ನೋಡಿ, ನೇಮ್ ಆಫ್ ದ ಎಸ್ ಎಸ್ ಸಿ ಸುದರ್ಶನ್ ಅಂಡ್ ಹೀ ಓನ್ಸ್ ಎ ಹೌಸ್ ಪ್ರಾಪರ್ಟಿ. ಮುನ್ಸಿಪಲ್ ವ್ಯಾಲ್ಯೂ ಇಸ್ ಗಿವನ್ ರುಪೀಸ್ 42,000. 42,000 ವೆದರ್ ಇಟ್ ಇಸ್ ಪರ್ ಮಂತ್ ಆರ್ ಪರ್ ಆನಮ್ ಇಟ್ ಇಸ್ ನಾಟ್ ಗಿವನ್. ಸೊ ವೆನ್ ದ ಪ್ರಾಬ್ಲಮ್ ಇಸ್ ಸೈಲೆಂಟ್ ರಿಗಾರ್ಡಿಂಗ್ ಪರ್ ಮಂತ್ ಅಥವಾ ಪರ್ ಆನಮ್ ಅಂತ ಏನು ಹೇಳಿಲ್ಲ ಅಂದ್ರೆ ಪರ್ ಆನಮ್ ಅಂತ ಟ್ರೀಟ್ ಮಾಡ್ಬೇಕು. ಸೊ ದಿಸ್ ಮುನ್ಸಿಪಲ್ ವ್ಯಾಲ್ಯೂ ಇಸ್ ಪರ್ ಆನಮ್. ಡ್ಯೂರಿಂಗ್ ದ ಪ್ರೀವಿಯಸ್ ಇಯರ್ ಇಟ್ ವಾಸ್ ಸೆಲ್ಫ್ ಆಕ್ಯುಪೈಡ್ ಫಾರ್ 2 ಮಂತ್ಸ್. ಅಂದ್ರೆ ಪ್ರೀವಿಯಸ್ ಇಯರ್ ಅಲ್ಲಿ 2 ಮಂತ್ಸ್ ಸೆಲ್ಫ್ ಆಕ್ಯುಪೈಡ್ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಯಾವಾಗಲೂ ಅಷ್ಟೇ, ಇನ್ ಕೇಸ್ ಆಫ್ ಇನ್ಕಮ್ ಟ್ಯಾಕ್ಸ್ ದ ಪೀರಿಯಡ್ ಸ್ಟಾರ್ಟ್ಸ್ ಫ್ರಮ್ ಏಪ್ರಿಲ್ ಇಂದ ಸ್ಟಾರ್ಟ್ ಆಗುತ್ತೆ. ಈಗ 2 ಮಂತ್ಸ್ ಸೆಲ್ಫ್ ಆಕ್ಯುಪೈಡ್ ಅಂತ ಹೇಳ್ತಾ ಇದ್ದಾರೆ. 2 ಮಂತ್ಸ್ ಅಂತ ಹೇಳಿದ್ರೆ ಏಪ್ರಿಲ್ ಮೇ ಅಲ್ಲಿ ಎಸ್ ಎಸ್ ಸಿ ಅಂದ್ರೆ ಸುದರ್ಶನ್ ಆ ಮನೇಲೆ ವಾಸವಿದ್ದ. ಅಂದ್ರೆ ಏಪ್ರಿಲ್ ಮತ್ತೆ ಮೇ ಅಲ್ಲಿ ಎಸ್ ಎಸ್ ಸಿ ತನ್ನ ಮನೆಯಲ್ಲಿ ಅವನು ವಾಸವಾಗಿದ್ದ. ನೆಕ್ಸ್ಟ್ ಮೇ ನಂತರ ಏನಾಗುತ್ತೆ ಅಂತ ನೋಡಿ, ಅಂಡ್ ಲೆಟ್ ಔಟ್ ಫಾರ್ ರುಪೀಸ್ 4,500 ಪರ್ ಮಂತ್ ಫ್ರಮ್ ಜೂನ್ ಆನ್ವರ್ಡ್ಸ್ ಇನ್ ದ ಪ್ರೀವಿಯಸ್ ಇಯರ್. ಸೊ 4,500 ಪರ್ ಮಂತ್ ಹಾಗೆ ಬಾಡಿಗೆಗೆ ಕೊಡ್ತಾನೆ ಎಸ್ ಎಸ್ ಸಿ ಅದನ್ನು. ಯಾವ ಮಂತ್ ಇಂದ ಅಂದ್ರೆ ಜೂನ್ ಇಂದ ಕೊಡ್ತಾ ಇರೋದು, ನಾಟ್ ಫ್ರಮ್ ಏಪ್ರಿಲ್. ಅಂಡರ್ಸ್ಟ್ಯಾಂಡ್ ದಿಸ್, ಫ್ರಮ್ ಜೂನ್ ಇಟ್ ಹ್ಯಾಸ್ ಬೀನ್ ಲೆಟ್ ಔಟ್. ದ ಟೆನೆಂಟ್ ವೇಕೇಟೆಡ್ ಆನ್ 30th November ಇಂದ ಪ್ರೀವಿಯಸ್ ಇಯರ್. ಜೂನಿಗೆ ಯಾರು ಬಾಡಿಗೆಗೆ ಬಂದಿರ್ತಾನೆ ಅವನು ನವೆಂಬರಿಗೆ ವೇಕೇಟ್ ಮಾಡ್ತಾ ಇದ್ದಾನೆ 30th November. ಸೊ ಫಾರ್ ಹೌ ಮೆನಿ ಮಂತ್ಸ್ ದ ಟೆನೆಂಟ್ ರಿಸೈಡೆಡ್ ಇನ್ ದ ಹೌಸ್, ದಟ್ ಯು ಹ್ಯಾವ್ ಟು ಕ್ಯಾಲ್ಕುಲೇಟ್. ಸೊ ಜೂನ್ ಟಿಲ್ ನವೆಂಬರ್ ಯು ಕ್ಯಾಲ್ಕುಲೇಟ್, ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್. ಸೊ ಫಾರ್ 6 ಮಂತ್ಸ್ ಎಟ್ ದ ರೆಂಟ್ ಆಫ್ 4,500 ದ ಟೆನೆಂಟ್ ವಾಸ್ ರಿಸೈಡಿಂಗ್ ದ ಹೌಸ್. ಸೊ ಟೆನೆಂಟ್ ಏನಾಗಿದ್ದ ಅಂತ ಹೇಳಿದ್ರೆ ಬಾಡಿಗೆ ಮನೆಯಲ್ಲಿ ಇದ್ದ. ಅಂಡ್ ದ ಪ್ರಾಪರ್ಟಿ ರಿಮೈಂಡ್ ವೇಕೆಂಟ್ ಡ್ಯೂರಿಂಗ್ ಡಿಸೆಂಬರ್ ಅಂಡ್ ಜಾನ್ವರಿ. 2 ತಿಂಗಳು ವೇಕೆಂಟ್ ಇತ್ತು. ಯಾವ ತಿಂಗಳಿಗೆ ಅಂದ್ರೆ ಅವ್ನು ನವೆಂಬರಿಗೆ ಹೋಗಿದ್ರಿಂದ ಡಿಸೆಂಬರ್ ಮತ್ತೆ ಜಾನ್ವರಿಗೆ ಖಾಲಿ ಇತ್ತು ಮನೆ. ಫ್ರಮ್ ಫೆಬ್ರವರಿ ಅಗೇನ್ ಇಟ್ ವಾಸ್ ಲೆಟ್ ಔಟ್ ಫಾರ್ ರುಪೀಸ್ 500 ಪರ್ ಮಂತ್. ಮತ್ತೆ ನೋಡಿ, ಫೆಬ್ರವರಿಗೆ ಬಾಡಿಗೆ ಕೊಡ್ತಾನೆ. ಎಷ್ಟು ಬಾಡಿಗೆಗೆ ಅಂದ್ರೆ, ಈಗ ಬಾಡಿಗೆ ಸ್ವಲ್ಪ ಜಾಸ್ತಿ ಮಾಡಿದಾನೆ. ದ ಎಸ್ ಎಸ್ ಸಿ ಸುದರ್ಶನ್ ಹ್ಯಾಸ್ ಇನ್ಕ್ರೀಸ್ ದ ರೆಂಟ್. ಎಷ್ಟಕ್ಕೆ ಇನ್ಕ್ರೀಸ್ ಮಾಡಿರೋದಂದ್ರೆ 5,000 ಪರ್ ಮಂತ್ ಹಾಗೆ ಫ್ರಮ್ ಫೆಬ್ರವರಿ ಹಿ ಹ್ಯಾಸ್ ಲೆಟ್ ಔಟ್. ಸೊ ಈಗ ಫೆಬ್ರವರಿಯಿಂದ ಲೆಟ್ ಔಟ್ ಮಾಡಿದ್ರೆ ನೀವು ಎಲ್ಲಿಗೆ ಎಂಡ್ ಮಾಡಬೇಕು ಅಂತ ಹೇಳಿದ್ರೆ, ಮಾರ್ಚಿಗೆ ಎಂಡ್ ಮಾಡಬೇಕು. ಅಂದ್ರೆ
फेब्रवरी मार्च के 5000 पर मंथ आगे रेंट के कोटिरुवंतदु यू हैव टू अंडरस्टैंड मुनिसिपल टैक्सेस ड्यू रुपीस 1000 मुनिसिपल टैक्सेस ड्यू अंद्रे बाकी इरोदु आउटस्टैंडिंग एष्टु अंद्रे 1000 एंड मुनिसिपल टैक्सेस पेड 2000 सो विच मुनिसिपल टैक्सेस यू आर गोइंग टू डिडक्ट दिस इज वेरी इंपॉर्टेंट यावदु डिडक्ट माडबेकंद्रे इट इज नॉट द मुनिसिपल टैक्सेस ड्यू आउटस्टैंडिंग अथवा ड्यू इरोदन्न डिडक्ट माडबारदु मुनिसिपल टैक्सेस पेड इद्रे डिडक्ट माडबेकु सो 2000 हैज टू बी डिडक्टेड compute income from house property so we shall go with the solution part computation of income from house property previous year is 2019-20 ay 2020-21 yes here you have to understand one thing always remember you are supposed to use the symbol rs use madbadi for the rupees part always you use the rupee symbol na use madi so I'll just make the changes here ಚೇಂಜ್ ಮಾಡ್ತೀನಿ ಆರ್ ಎಸ್ನ ಯೂಸ್ ಮಾಡೋಕ್ಕೆ ಹೋಗ್ಬಿಡಿ ನಿಮ್ಮ ಪ್ರಾಬ್ಲಮಲ್ಲಿ ಯಾವಾಗಲಾದ್ರೂ ಫಾರ್ಮ್ಯಾಟ್ ನೀವು ತೋರಿಸುವಾಗ ಆಲ್ವೇಸ್ ಡೋಂಟ್ ಡೂ ದ್ಯಾಟ್ ಹ್ಯಾವ್ ಮೇಡ್ ದ ಚೇಂಜಸ್ ಹಿಯರ್ ಐ ಹೋಪ್ ದಟ್ ಯು ಕ್ಯಾನ್ ಯು ಆರ್ ಏಬಲ್ ಟು ಸಿ ಹಿಯರ್ ಕೆಲವೊಂದ್ರಲ್ಲಿ ಚೇಂಜಸ್ ಆಗಿದೆ ಕೆಲವೊಂದ್ರಲ್ಲಿ ಚೇಂಜಸ್ ಆಗಿಲ್ಲ ಓಕೆ ನೋ ಇಶ್ಯೂಸ್ ಎಕ್ಸ್ಪೆಕ್ಟೆಡ್ ರೆಂಟ್ ಇಸ್ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ದ ಎಕ್ಸ್ಪೆಕ್ಟೆಡ್ ರೆಂಟ್ ಮುನ್ಸಿಪಲ್ ವ್ಯಾಲ್ಯೂ ಇಸ್ ದ ಓನ್ಲಿ thing which is given is to municipal value under 42,000 so the expected rent will be 42,000 you can write fair rent is not given standard rent is given is not given only municipal value is given so municipal value will be 42,000 next we have to calculate the actual rent received see here in a period of 12 months moor rithiyagi now property na nodabodu ondu first 2 months self occupied itto next june inda november tanka I hope you are able to see here from june to november 4500 hage rent ge ssc kottirtane hage from february onwards from february it was let out at rupees 5000 per month so here the house has been self occupied for 2 months for next 6 months it was let out for 4500 and for the next 2 months it was let out for 5000 per month iga entire ಒಂದೇ ಮನೆ ಇರೋದು ಆ ಮನೇನ ಎಸ್ ಎಸ್ ಸಿ ಫುಲ್ 12 ಮಂತ್ಸ್ ಅವನೇ ಆಕ್ಯುಪೈ ಮಾಡ್ಕೊಂಡಿದ್ರೆ ಸೆಲ್ಫ್ ಆಕ್ಯುಪೈಡ್ ಹೌಸ್ ಪ್ರಾಪರ್ಟಿ ಆನ್ಯುವಲ್ ವ್ಯಾಲ್ಯೂ ನಿಲ್ ಅಂತ ತೊಗೊಂಡ್ಬಿಡ್ದಿತ್ತು ಬಟ್ ಇಲ್ಲೇನಾಗಿದೆ ಅಂದರೆ ಎಸ್ ಎಸ್ ಸಿ 2 ಮಂತ್ಸ್ ಮಾತ್ರ ಆಕ್ಯುಪೈ ಮಾಡ್ಕೊಂಡಿರುವಂಥದ್ದು ನೆಕ್ಸ್ಟ್ ಎಲ್ಲ ಲೆಟ್ ಔಟ್ ಮಾಡ್ತಾ ಇದ್ದಾನೆ ಹಾಗಾಗಿ ಇಟ್ ಇಸ್ ನಾಟ್ ಸೆಲ್ಫ್ ಆಕ್ಯುಪೈಡ್ ಹೌಸ್ ಪ್ರಾಪರ್ಟಿ ಇಟ್ ಬಿಕಮ್ಸ್ ಲೆಟ್ ಔಟ್ ಹೌಸ್ ಪ್ರಾಪರ್ಟಿ ಲೆಟ್ ಔಟ್ ಹೌಸ್ ಪ್ರಾಪರ್ಟಿ ಆಗುತ್ತೆ ಸೊ ದ್ಯಾಟ್ ಯು ಹ್ಯಾವ್ ಟು ಶೋ ಇನ್ ದ ವರ್ಕಿಂಗ್ ನೋಟ್ ಸೊ ನಾವು ಲೆಟ್ ಮೀ ಬಿಗಿನ್ ವಿತ್ ದ ಕ್ಯಾಲ್ಕುಲೇಷನ್ ಪಾರ್ಟ್ ಆಕ್ಚುಯಲ್ ರೆಂಟ್ ರಿಸೀವ್ಡ್ ಈಗ ಫಸ್ಟ್ ಎಷ್ಟು ಬಾಡಿಗೆಗೆ ಬಾಡಿಗೆ ಕೊಟ್ಟಿದ್ದು ಅಂತ ಹೇಳಿದ್ರೆ 4500 ಆಗಿ ಬಾಡಿಗೆ ಕೊಟ್ಟಿದ್ದು ಎಷ್ಟು ಮಂತ್ಸ್ ಬಾಡಿಗೆ ಕೊಟ್ಟಿಯಾನೆ ಅಂತ ನೋಡಿ ಫ್ರಮ್ ಜೂನ್ ಆನ್ ವರ್ಡ್ಸ್ ಟಿಲ್ 30th ನವಂಬರ್ ಜೂನ್ ಇಂದ 30th ತನಕ ಬಾಡಿಗೆ ಕೊಟ್ಟಿರೋದು ಸೊ ಎಷ್ಟು ಮಂತ್ಸ್ ಆಗುತ್ತೆ ಫ್ರಮ್ ಜೂನ್ ಟು ನವಂಬರ್ 6 ಮಂತ್ಸ್ ಆಗುತ್ತೆ ಪ್ಲಸ್ ಅದಲ್ಲದೆ ಮತ್ತೊಂದ್ಸತಿ ಬಾಡಿಗೆ ಕೊಡ್ತಾನೆ ಎಷ್ಟಕ್ಕೆ ಬಾಡಿಗೆ ಕೊಡೋದಂದ್ರೆ 5000 ಪರ್ ಮಂತ್ ಹಾಗೆ ಬಾಡಿಗೆ ಕೊಡ್ತಾ ಇರೋದು ನೆಕ್ಸ್ಟ್ ಬಾಡಿಗೆ ಕೊಡೋದು ಯಾವಾಗಂದ್ರೆ ಫೆಬ್ರವರಿಯಿಂದ ಅಂದರೆ 2 ಮಂತ್ಸ್ ಫೆಬ್ರವರಿ ಮತ್ತು ಮಾರ್ಚಿಗೆ 5000 ಪರ್ ಮಂತ್ ಹಾಗೆ ಬಾಡಿಗೆಗೆ ಕೊಟ್ಟಿಯಾನೆ ಸೊ 5000 ಇಂಟು 2 ಅಲ್ಲಿಗೆ 4500 ಇಂಟು 6 27,000 ಆದರೆ ಅದರ ಜೊತೆಗೆ ನೆಕ್ಸ್ಟ್ 2 ಮಂತ್ಸ್ 5000 ಪರ್ ಮಂತ್ ಹಾಗೆ 2 ಮಂತ್ಸಿಗೆ ಏನು ಕೊಟ್ಟಿರ್ತಾನೆ ಬಾಡಿಗೆಗೆ ಫೆಬ್ರವರಿ ಮತ್ತು ಮಾರ್ಚಿಗೆ ಸೊ ದ್ಯಾಟ್ ವಿಲ್ ಬಿ 10,000 ಟೋಟಲ್ ಆ್ಯಕ್ಚುಯಲ್ ರೆಂಟ್ ರಿಸೀವ್ಡ್ ವಿಲ್ ಬಿ 37,000 ಐ ಹೋಪ್ ಯು ಆರ್ ಏಬಲ್ ಟು ಅಂಡರ್ಸ್ಟ್ಯಾಂಡ್ ದಟ್ ಇಸ್ ಇನ್ ದ ಸೇಮ್ ಇಯರ್ ಎರಡು ಸತಿ ಮನೇನ ಲೆಟ್ ಔಟ್ ಮಾಡ್ತಾ ಇರೋದು ನಾವು ಜೂನ್ ಇಂದ ನವಂಬರ್ ತನಕ 6 ಮಂತ್ಸ್ ಆದರೆ 6 ಮಂತ್ಸಿಗೆ 4500 ನೆಕ್ಸ್ಟ್ ಫೆಬ್ರವರಿ ಮತ್ತು ಮಾರ್ಚಿಗೆ 5000 ಹಾಗೆ ಲೆಟ್ ಔಟ್ ಮಾಡ್ತಾ ಇರೋದು ಸೊ ಫಾರ್ 6 ಮಂತ್ಸ್ ಇಟ್ ವಿಲ್ ಬಿ 27,000 ಫಾರ್ 2 ಮಂತ್ಸ್ ಇಟ್ ವಿಲ್ ಬಿ 10,000 ಟೋಟಲ್ ಇಟ್ ವಿಲ್ ಬಿ 37,000 ಆ್ಯಂಡ್ ಆಲ್ಸೋ ಇಟ್ ಇಸ್ ಮೆನ್ಷನ್ಡ್ ಇನ್ ದ ಪ್ರಾಬ್ಲಮ್ ದಟ್ ದ ಹೌಸ್ ವಾಸ್ ವೇಕೆಂಟ್ ಫಾರ್ 2 ಮಂತ್ಸ್ ಎರಡು ತಿಂಗಳು ಖಾಲಿ ಇತ್ತು ಅಂತ ಹೇಳಿದರು ಯಾವ ತಿಂಗಳು ಅಂತ ಹೇಳಿದ್ರೆ ಡಿಸೆಂಬರ್ ಆ್ಯಂಡ್ ಜಾನ್ವರಿ ಸಿ ಹಿಯರ್ ಡಿಸೆಂಬರ್ ಆ್ಯಂಡ್ ಜಾನ್ವರಿಗೆ ದ ಹೌಸ್ ವಾಸ್ ವೇಕೆಂಟ್ ಡಿಸೆಂಬರ್ ಆ್ಯಂಡ್ ಜಾನ್ವರಿ ದ ಹೌಸ್ ವಾಸ್ ವೇಕೆಂಟ್ ನಾವು ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ದಿಸ್ ವೇಕೆಂಟ್ ಇದ್ದಾಗ ವಿಚ್ ಎವರ್ ಇಸ್ ಹೈಯೆಸ್ಟ್ ಬರಲ್ಲ ಯು ಹ್ಯಾವ್ ಟು ಗಿವ್ ಮೋರ್ ಇಂಪಾರ್ಟೆನ್ಸ್ ಫಾರ್ ದಿಸ್ ವಿಚ್ ಎವರ್ ಇಸ್ ಹೈಯೆಸ್ಟ್ ಬರಲ್ಲ ಸೊ ನೀವು ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ ಈಗ ಮನೆ ಎಲ್ಲಾದರೂ ಖಾಲಿ ಇರಲಿಲ್ಲಪ್ಪ ಫುಲ್ ಆಕ್ಯುಪೈ ಆಗಿದ್ರೆ ವೇಕೆಂಟ್ ಆಗಿರಲಿಲ್ಲ ಫುಲ್ ಆಕ್ಯುಪೈ ಆಗಿದ್ರೆ ಸೊ ಅವಾಗ ರೆಂಟ್ ಎಷ್ಟಾಗ್ತಿತ್ತು ಅಂತ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ ಸಿ ಐ ಹ್ಯಾವ್ ಮೆನ್ಷನ್ ಇನ್ ದ ವರ್ಕಿಂಗ್ ನೋಟ್ ಈಗ ಜೂನ್ ಇಂದ ನವಂಬರ್ ತನಕ ಆಕ್ಯುಪೈ ಆಗಿತ್ತು ಡಿಸೆಂಬರ್ ಮತ್ತು ಜಾನ್ವರಿ ವೇಕೆಂಟ್ ಇತ್ತು
ಯಾ ವೇಕೆಂಟ್ ತಿಂಗಳು ಕೂಡ ಆಕ್ಯುಪೈ ಆಗಿದ್ರೆ, ಅಂದ್ರೆ ಡಿಸೆಂಬರ್ ಮತ್ತೆ ಜಾನ್ವರಿಲಿ ಜಾನ್ವರಿ ಕೂಡ ಆಕ್ಯುಪೈ ಆಗಿದ್ರೆ, ಸೊ ಅಲ್ಲಿಗೆ 8 ಮಂತ್ಸ್ ಆಗ್ತಿತ್ತು ಇನ್ಸ್ಟೆಡ್ ಆಫ್ 6 ಮಂತ್ಸ್. ನವಂಬರ್ ತಿಂಗಳಲ್ಲಿ ಅವ್ನು ವೇಕೆಟ್ ಮಾಡ್ದ. ಅಕಸ್ಮಾತ್ ಅವನೆಲ್ಲಾದರೂ ನವಂಬರ್ ಬದಲಾಗಿ ಜಾನ್ವರಿ ತನಕ ಎಲ್ಲಾದರೂ ಅದೇ ಮನೇಲಿ ಇದ್ದಿದ್ರೆ ಅವಾಗ ರೆಂಟ್ ಎಷ್ಟಾಗ್ತಾ ಇತ್ತು ಅಂತ ಹೇಳಿದ್ರೆ 4,500 ಅದೇ ರೆಂಟ್ ಇಂಟು 8, ಯಾಕಂದ್ರೆ ಡಿಸೆಂಬರ್ ಮತ್ತೆ ಜಾನ್ವರಿಲೂ ಅದೇ ಮನೇಲಿ ಅವನೆಲ್ಲರೂ ಇದ್ದಿದ್ರೆ, ಫಸ್ಟ್ ಟೆನೆಂಟ್ ಇದ್ದಿದ್ರೆ ಅವಾಗ 36,000 ಆಗ್ತಾ ಇತ್ತು. ಹಾಗೆ ಫೆಬ್ರವರಿ ಮತ್ತೆ ಮಾರ್ಚಿಗೆ 10,000 ರೆಂಟ್ ಆಗ್ತಿತ್ತು. ಟೋಟಲ್ ಆಕ್ಚುಯಲ್ ರೆಂಟ್ ರಿಸೀವ್ಡ್ ಎಷ್ಟಾಗ್ತಿತ್ತು ಅಂತ ಹೇಳಿದ್ರೆ, ಸಿ ಹಿಯರ್, 46,000 ಆಗ್ತಿತ್ತು. ಐ ಹೋಪ್ ಯು ಆರ್ ಏಬಲ್ ಟು ಅಂಡರ್ಸ್ಟ್ಯಾಂಡ್. ಮನೆ ಎಲ್ಲಾದರೂ ಡಿಸೆಂಬರ್ ಮತ್ತು ಜಾನ್ವರಿ ಎಲ್ಲಾದರೂ ವೇಕೆಂಟ್ ಇರಲಿಲ್ಲ ಅಂದಿದ್ರೆ, ಸೊ ಅಕಸ್ಮಾತ್ ಎಲ್ಲಾದರೂ ನವಂಬರಿಗೆ ಫಸ್ಟ್ ಟೆನೆಂಟ್ ಆದ ನವಂಬರಿಗೆ ಹೋಗೋ ಬದಲು ಟಿಲ್ ಜಾನ್ವರಿ ಎಲ್ಲರೂ ಇದ್ದಿದ್ರೆ ಅವಾಗ 8 ಮಂತ್ಸ್ ಆಗ್ತಿತ್ತು. 4,500 × 8 36,000. ಅದ್ರ ಜೊತೆಗೆ ಫೆಬ್ ಮತ್ತೆ ಡಿಸ್ ಮಾರ್ಚ್ ಇಂದು 10,000. ಟೋಟಲ್ ರೆಂಟ್ ಎಷ್ಟಾಗ್ತಿತ್ತು ಅಂದರೆ 46,000. ಬಟ್ ಬಿಕಾಸ್ ಆಫ್ ವೇಕೆನ್ಸಿ ದೇರ್ ಇಸ್ ರಿಡಕ್ಷನ್ ಇನ್ ದ ರೆಂಟ್. ರೆಂಟ್ ಯಾಕೆ ಕಡಿಮೆ ಆಗಿದ್ದ ಅಂತ ಹೇಳಿದ್ರೆ ವೇಕೆನ್ಸಿಯಿಂದ. ಈಗೆಲ್ಲಾದರೂ ವೇಕೆಂಟ್ ಇರಲಿಲ್ಲ ಅಂದಿದ್ರೆ ಹಿಯರ್ ಇಟ್ ವುಡ್ ಹ್ಯಾವ್ ಬೀನ್ 46,000. ಐ ಹೋಪ್ ದಟ್ ಯು ಆರ್ ಏಬಲ್ ಟು ಅಂಡರ್ಸ್ಟ್ಯಾಂಡ್. 46,000 ಆಗ್ತಿತ್ತು, ಬಟ್ ಬಿಕಾಸ್ ಆಫ್ ವೇಕೆನ್ಸಿ ದೇರ್ ಇಸ್ ರಿಡಕ್ಷನ್ ಇನ್ ರೆಂಟ್. 2 ತಿಂಗಳು ವೇಕೆಂಟ್ ಇದ್ದಿದ್ದರಿಂದ ರೆಂಟ್ 37,000 ಆಗಿದೆ. ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, 46,000 ಆಗಿದ್ದರೆ ಅವಾಗ ನೀವೇನು ಮಾಡ್ತಿದ್ರಿ, ವೇಕೆಂಟ್ ಇರಲಿಲ್ಲಪ್ಪ ಅವಾಗ, ಅವಾಗ ಫುಲ್ ಆಕ್ಯುಪೈ ಆಗಿದ್ರೆ ಅವಾಗ 46,000 ಆಗ್ತಿತ್ತು. ಗ್ರಾಸ್ ಆನ್ವಲ್ ವ್ಯಾಲ್ಯೂ 46,000 ಆಗ್ತಿತ್ತು, ಯಾಕಂದ್ರೆ 42 or 46 ವಿಚ್ ಎವರ್ ಇಸ್ ಹೈಯೆಸ್ಟ್, 46,000 ಆಗ್ತಿತ್ತು. ಬಟ್ ಹಿಯರ್ ಈಗ ರೆಂಟ್ ಕಡಿಮೆ ಆಗಿರೋದು ಬಿಕಾಸ್ ಆಫ್ ವೇಕೆನ್ಸಿ. ಹಾಗಾಗಿ ನೀವು ಏನು ಮಾಡಬೇಕಾಗುತ್ತೆ ಅಂದರೆ 37,000 ತಗೊಬೇಕಾಗುತ್ತೆ. ದಟ್ ವಿಲ್ ಬಿ ದ ಗ್ರಾಸ್ ಆನ್ವಲ್ ವ್ಯಾಲ್ಯೂ. ಯು ಮೋರ್ ಇಂಪಾರ್ಟೆನ್ಸ್ ಫಾರ್ ದಿಸ್. ವೇಕೆನ್ಸಿ ಇದ್ದಾಗ ಹೇಗೆ ನಾವು ಗ್ರಾಸ್ ಆನ್ವಲ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡ್ತೀವಿ? ಮುನ್ಸಿಪಲ್ ಟ್ಯಾಕ್ಸಸ್ ಪೇಯ್ಡ್ ಇದೆ 2,000, ದಟ್ ಹ್ಯಾಸ್ ಟು ಬಿ ಡಿಡಕ್ಟೆಡ್. ಆನ್ವಲ್ ವ್ಯಾಲ್ಯೂ ವಿಲ್ ಅರೈವ್ ಎಟ್ 35,000. ನೆಕ್ಸ್ಟ್ ಸ್ಟ್ಯಾಂಡ್ ಡಿಡಕ್ಷನ್ ಎಟ್ 30%. 30% ಯಾವ್ದ್ರ ಮೇಲೆ ಅಂದರೆ 35,000 ಮೇಲೆ ಆನ್ವಲ್ ವ್ಯಾಲ್ಯೂ ಮೇಲೆ 30%, 10,500 ಬರುತ್ತೆ. ದರ್ ಇಸ್ ನೋ ಇಂಟ್ರೆಸ್ಟ್ ಆನ್ ಲೋನ್ ಫ್ರಮ್ 35,000. ಈ ಆನ್ವಲ್ ವ್ಯಾಲ್ಯೂ 35,000 ಇಂದ 10,500 ಡಿಡಕ್ಟ್ ಮಾಡಿದ್ರೆ ಯು ವಿಲ್ ಅರೈವ್ ಎಟ್ 24,500. ದಿಸ್ 24,500 ವಿಲ್ ಬಿ ದ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ. ಆ್ಯಂಡ್ ವಾಟ್ ಇಸ್ ಸ್ಪೆಷಲ್ ಇನ್ ದಿಸ್ ಪ್ರಾಬ್ಲಮ್? ಈ ಪ್ರಾಬ್ಲಮ್ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಫಸ್ಟ್ 2 ಮಂತ್ಸ್ ಸೆಲ್ಫ್ ಆಕ್ಯುಪೈಡ್ ಆಗಿತ್ತು, ನೆಕ್ಸ್ಟ್ 6 ಮಂತ್ಸ್ ಲೆಟ್ ಔಟ್ ಮಾಡ್ತಾನೆ, ಮತ್ತೆ 2 ಮಂತ್ಸ್ ಸ್ವಲ್ಪ ಹೈಯರ್ ರೆಂಟಿಗೆ ಲೆಟ್ ಔಟ್ ಮಾಡ್ತಾರೆ. ಇಬ್ಬರು ಟೆನೆಂಟ್ಸ್ ಈ ಪ್ರಾಬ್ಲಮ್ ಅಲ್ಲಿ ಬರ್ತಾರೆ. ಒನ್ಸ್ ಅಗೇನ್ ದಿಸ್ ಇಸ್ ಪ್ಯೂರ್ಲಿ ಲೆಟ್ ಔಟ್ ಹೌಸ್ ಪ್ರಾಪರ್ಟಿ, ಯಾಕಂದ್ರೆ 2 ತಿಂಗಳು ಸೆಲ್ಫ್ ಆಕ್ಯುಪೈ ಆಗಿದ್ದು, ಉಳಿದ ತಿಂಗಳು ಲೆಟ್ ಔಟ್ ಆಗಿದೆ. ಹಾಗಾಗಿ ದಿಸ್ ಹೌಸ್ ಪ್ರಾಪರ್ಟಿ ಬಿಕಮ್ಸ್ ಲೆಟ್ ಔಟ್ ಹೌಸ್ ಪ್ರಾಪರ್ಟಿ ಆಗುತ್ತೆ. ಹಾಗೆ ಡಿಸೆಂಬರ್ ಮತ್ತು ಜಾನ್ವರಿ ದ ಹೌಸ್ ವಾಸ್ ವೇಕೆಂಟ್. ಅಕಸ್ಮಾತ್ ಎಲ್ಲಾದರೂ ಫಸ್ಟ್ ಟೆನೆಂಟ್ ಆದವನು ನವಂಬರಿಗೆ ಹೋಗೋ ಬದಲು ಒಂದು ಫುಲ್ ಜಾನ್ವರಿ ತನಕ ಇದ್ದಿದ್ದೇ ಆದರೆ, ಫುಲ್ 6 ಮಂತ್ಸ್ ಬದಲಾಗಿ ಜಾನ್ವರಿ ತನಕ ಇದ್ದಿದ್ದೇ ಆದರೆ, ಡಿಸೆಂಬರ್ ಜಾನ್ವರಿ ಸೇರಿಸಿದ್ರೆ 8 ಮಂತ್ಸ್ ಆಗುತ್ತೆ. ಅವಾಗ ರೆಂಟ್ ಎಷ್ಟಾಗ್ತಿತ್ತು ಅಂದರೆ 36,000 ಆಗ್ತಿತ್ತು. ಹಾಗೆ ಫೆಬ್ರವರಿ ಮತ್ತು ಮಾರ್ಚಿಂದ ರೆಂಟ್ ಎಷ್ಟಾಗ್ತಿತ್ತು ಅಂದರೆ 10,000. ಅವಾಗ ರೆಂಟ್ 46,000 ಆಗ್ತಿತ್ತು, ಬಟ್ ಬಿಕಾಸ್ ಆಫ್ ವೇಕೆನ್ಸಿ ರೆಂಟ್ ಕಡಿಮೆ ಆಯಿತು. ಬಿಕಾಸ್ ಆಫ್ ವೇಕೆನ್ಸಿ ದ ರೆಂಟ್ ಗಾಟ್ ರೆಡ್ಯೂಸ್ಡ್. ಸೊ ಹಾಗಾಗಿ ನೀವು ಆ್ಯಕ್ಚುಯಲ್ ರೆಂಟ್ ರಿಸೀವ್ಡ್ನೇ ಗ್ರಾಸ್ ಆನ್ವಲ್ ವ್ಯಾಲ್ಯೂ ತೊಗೊಬೇಕಾಗುತ್ತೆ. ಸೊ ಗೋ ಥ್ರೂ ದೀಸ್ 2 ಪ್ರಾಬ್ಲಮ್ಸ್. ಲಿಟಲ್ ಬಿಟ್ ಆಫ್ ಯಾ ಇಟ್ ಇಸ್ ಲಿಟಲ್ ಕ್ವೈಟ್ ಡಿಫ್ರೆಂಟ್ ಆ್ಯಕ್ಚುಲಿ. ಫಸ್ಟ್ ಕೇಸಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಪಾರ್ಟ್ಲಿ ಲೆಟ್ ಔಟ್, ಪಾರ್ಟ್ಲಿ ಸೆಲ್ಫ್ ಆಕ್ಯುಪೈಡ್. ಬಟ್ ಹಿಯರ್ ಇನ್ ದಿಸ್ ಪ್ರಾಬ್ಲಮ್ ಇನ್ ದ ಇಲ್ಯುಸ್ಟ್ರೇಷನ್ ಫೋರ್, ಫಸ್ಟ್ 2 ಮಂತ್ಸ್ ಸೆಲ್ಫ್ ಆಕ್ಯುಪೈಡ್, ನೆಕ್ಸ್ಟ್ ಲೆಟ್ ಔಟ್ ಮಾಡ್ತಾರೆ ಫಾರ್ ಸರ್ಟೇನ್ ಮಂತ್ಸ್ ಎಟ್ ಸರ್ಟೇನ್ ಅಮೌಂಟ್ ಆಫ್ ರೆಂಟ್, ನೆಕ್ಸ್ಟ್ ಸರ್ಟೇನ್ ಲಾಸ್ಟ್ 2 ಮಂತ್ಸಿಗೆ ಮತ್ತೆ ಲೆಟ್ ಔಟ್ ಮಾಡ್ತಾನೆ. ಸೊ ಅವಾಗ ಲೆಟ್ ಔಟ್ ಮಾಡುವಾಗ ಸ್ವಲ್ಪ ಹೈಯರ್ ರೆಂಟಿಗೆ ಲೆಟ್ ಔಟ್ ಮಾಡುವಂಥದ್ದು.